ಕಾಡುವ ಕೇಡಿಗಳ ಹಡೆಮರಿ ಕೊಟ್ಟಿ ಒದಿಯುವ ಜಗಜ್ಜಟ್ಟಿ ಚಂದ್ರು ಇರುವಾಗ ನಿನ್ನಂತವರು ಈ ಚಂದ್ರುವಿನ ಕಾಲಿನ ಧೂಳಿನ ಸಮ ಕಾಣೋದು ಸಮ. ಈ ಸಮಾಜದಲ್ಲಿ ಅನ್ಯಾಯ ಅತ್ಯಾಚಾರ ಏನಾದ್ರೂ ನಡೆದಿದೆ ಹೋದಾದ್ರೆ ನಿನ್ನನ್ನು ಇಂಚಿಂಚಾಗಿ ಕತ್ತರಿಸಿ ರಣ ಹಕ್ಕುಗಳಿಗೆ ರಸದೌತಣವನ್ನ ಮಾಡ್ತೀನಿ. ಹುಷಾರ್. ಚಂದ್ರ, ಸರಿಯ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ಅಕಸ್ಮಾತ್ ನೀವು ಬರೋ ಸ್ವಲ್ಪ ತಡವಾಗಿದ್ರು ಆ ಪಾಪಿನ ಶೀಲವನ್ನೇ ಹಾಳು ಮಾಡಿಬಿಡ್ತಿದ್ದ. ಈ ಋಣನ ಯಾವ ರೀತಿ ತೀರ್ಸ್ಬೇಕು ಗೊತ್ತಾಗ್ತಿಲ್ಲ ಚಂದ್ರು, ಗೊತ್ತಾಗ್ತಿಲ್ಲ. ಏನು ಅಂತ ಮಾತಾಡ್ತಿದ್ಯಾ ಸೀತಾ? ನಿನಗೋಸ್ಕರ ನಾನು ಇಷ್ಟು ಮಾಡದೇ ಇದ್ರೆ ಹೇಗೆ? ಅದು ಅಲ್ಲದೆ ನಿನ್ನ ಅಣ್ಣ ನಿನ್ನನ್ನು ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ತೀರ್ಮಾನ ತೆಗೆದುಕೊಂಡಿದ್ದಾರೆ. ನೋಡು, ಹೆಣ್ಣಿಗೆ ತನ್ನದೇ ಆದ ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯಕ್ಕೆ ಯಾವತ್ತೂ ಅಡ್ಡಿ ಪಡಿಸಬಾರ್ದು. ಆ ಕಾರಣಕ್ಕಾಗಿ ನಾನೇನು ನಿನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದೀನಿ. ಆದರೆ ನಿನ್ನ ಒಪ್ಪಿಗೆ ಇದೆ ಅಂತ ನಾನು ಕೇಳಲೇ ಇಲ್ಲ. ನೀನು ನನ್ನನ್ನು ಮದುವೆ ಆಗೋಕೆ ಒಪ್ಕೊಂಡಿದ್ದೀಯ. ಚಂದ್ರು, ಇದೇನು ಹೀಗೆ ಕೇಳ್ತಾ ಇದ್ದೀರಾ? ನಿಮ್ಮಂತ ಇಷ್ಟು ಒಳ್ಳೆ ಗುಣ ಇರೋನ ಮದುವೆ ಆಗ್ಬೇಕಂದ್ರೆ ಏಳೇ ಜನ್ಮದ ಪುಣ್ಯ ಮಾಡಿರಬೇಕು. ನನ್ನ ಅಣ್ಣ ಇಂಥ ಒಂದು ಒಳ್ಳೆ ಹುಡುಗನ ಒಪ್ಪಿಗೆ ಕೊಟ್ಟಿದ್ದಾನೆ ಅಂದರೆ ನನಗೆ ಖಂಡಿತವಾಗ್ಲೂ ಒಪ್ಪಿಗೆ ಇಲ್ಲದೆ ಇರುತ್ತಾ? ನಿಜವಾಗ್ಲೂ ನಿಮ್ಮಂತನ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೀನಿ ನಾನು. ಸೀತಾ, ಈ ಸಂದರ್ಭದಲ್ಲಿ ಒಂದೇ ಒಂದು ಮಾತು ಕೇಳ್ತೀನಿ ನಿನಗೆ. ಒಂದು ವೇಳೆ ನಮ್ಮ ಪ್ರೀತಿ ಪ್ರೇಮದಲ್ಲಿ ಏನಾದರೂ ಅಹಿತಕರ ಘಟನೆಗಳು ನಡೆದು ನೀನೇನಾದರೂ ನನ್ನಿಂದ ದೂರ ಆದ್ರೆ... ಬೇಡ ಚಂದ್ರು, ಬೇಡ. ಆ ಮಾತನ್ನು ನೀವು ಹೇಳ್ತಾ ಇದ್ರೆ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಕೂಡ ನನಗಿಲ್ಲ. ಯಾವತ್ತು ನಿಮ್ಮನ್ನು ತೋರಿಸಿ ಅಣ್ಣ ಮದುವೆ ಮಾಡಬೇಕು ಅಂತ ಒಪ್ಪಿಗೆ ಕೊಟ್ಟರು ಅಂದಿನಿಂದ ನೀವು ನನ್ನ ಮನಸ್ಸಲ್ಲಿ ಮನೆ ಮಾಡಿಬಿಟ್ಟಿದ್ದೀರಾ. ಹೇಗಿರ್ಬೇಕಾದ್ರೆ ನಿಮ್ಮನ್ನು ಮರೆಯೋ ಮಾತೆಂತಿಲ್ಲ. ಯಾವತ್ತೂ ಅಷ್ಟೇ ಜೀವನದಲ್ಲಿ ನಿಮ್ಮ ಜೊತೆ ನಾನು ಯಾವಾಗಲೂ ಕೊನೆ ನಿನ್ನ ನನ್ನ ಹೃದಯ ಪಂಜರದಲ್ಲಿ ಗಿಣಿಯನ್ನಾಗಿ ಇಟ್ಕೊಂಡಿದ್ದೇನೆ. ಪ್ರತಿನಿತ್ಯ ಪ್ರತಿಕ್ಷಣ ಅದಕ್ಕೆ ಹಾಲು ಹಣ್ಣು ಉಣಿಸಿ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೀನಿ. ಆ ಗಿಣಿ ನನ್ನ ಪಂಜರವನ್ನು ಬಿಟ್ಟು ಹಾರೋಗಬಾರದು ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ. ಸೀತಾ, ಸಾಗರದ ತಳದಲ್ಲಿ ಮುತ್ತು ಶೋಭಿಸುವಂತೆ, ರತ್ನ ಕಿರೀಟದಲ್ಲಿ ವಜ್ರ ಶೋಭಿಸುವಂತೆ 6 ಕೋಟಿ ಕನ್ನಡಿಗರ ಮಧ್ಯೆ ನೀನಿದ್ದು ಕಾಣುವ ನನ್ನ ಶೀತಾ ಯಾವತ್ತಿದ್ದು ನನ್ನ ಹೃದಯದ ಅರಸಿ ಕಣೆ, ಅರಸಿ. ಪ್ರೀತಿ ಪ್ರೇಮಕ್ಕೆ ಜಾತಿ ಧರ್ಮದ ಸೋಂಕಿಲ್ಲ, ಸಿರಿತನ ಬಡತನದ ಬಂಧನವಿಲ್ಲ. ಅಂತೆಯೇ ಸನಿ ಮನಾರ್ಕಲಿ, ರೋಮಿಯೋ ಜೂಲಿಯೆಟರ ಕಥೆಗಳು ಇಂದಿನವರೆಗೂ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಬಿಚ್ಚಿ ಹೇಳ್ತಾ ಇದೆ. ಸತ್ಯ ಪ್ರೇಮ ನಿತ್ಯ ನಿರಂತರ ಅಂತ. ಸೀತಾ, ಅಲ್ಲಿ ನೋಡಿ, ಇಲ್ಲಿ ನಮ್ಮಿಬ್ಬರ ಈ ಜೋಡಿಯನ್ನು ಕಂಡು ಆಕಾಶದಲ್ಲಿ ಹಾರಾಡುವ ಆ ಪಕ್ಷಿಗಳು ಸ್ವಚ್ಛಂದವಾಗಿ ಯಾವ ರೀತಿ ಹಾರಾಡ್ತಿದೆ ನೋಡು. ನೋಡಲಿ, ಮಾಮರದಲ್ಲಿ ಕುಳಿತ ಆ ಕೋಗಿಲೆಗಳು ಮಾವಿನ ಚಿಗುರನ್ನು ತಿನ್ನುತ್ತಾ ತನ್ನ ಸಪ್ತ ಸ್ವರಗಳಿಂದ ಕುಹು ಕುಹು ಅಂತ ನಿನಾದ ಮಾಡ್ತಾ ಇದೆ. ಹರಿಯುವ ಆ ಜಲಧಾರೆ, ಆ ಜಲಧಾರೆಯ ಪಕ್ಕದಲ್ಲಿ ನವಿಲುಗಳ ನರ್ತನ, ಇವೆಲ್ಲವನ್ನ ನೋಡ್ತಾ ಇದ್ರೆ ನಿನ್ನ ಜೊತೆ ಹಾಡಬೇಕು, ಕುಣಿಬೇಕು ಅನ್ನೋ ಆಸೆ. ಇಲ್ಲಿ ನನ್ನ ಅರಗಣಿಯ ಮಧುರ ವಾಣಿಯಿಂದ ಒಂದೇ ಒಂದು ರಾಗ. ಚಂದ್ರು, ಹಾಡ್ತೀನಿ ಕುಣಿತೀನಿ, ಆದರೆ ನೀವು ಇಷ್ಟೆಲ್ಲ ವರ್ಣಿಸಿ ದೊಡ್ಡ ಕವಿಗಳಾಗ್ಬಿಟ್ರಿ. ಇನ್ನೂ ಬಿಟ್ಟರೆ ಹಬ್ಬ ಬಾಬಾ ಇನ್ನೂ ದೊಡ್ಡ ಕವಿಗಳಾಗ್ಬಿಡ್ತೀರ. ಸರಿ, ಅದಕ್ಕಿಂತ ಮುಂಚೆ ಒಂದು ಹಾಡು ಹಾಡಿ ನಾನು ಬೇಗ ಮನೆಗೆ ಹೋಗಬೇಕು, ಹೊರಟು ಬಿಡ್ತೀನಿ. ಸರಿ.